ನೋಡ್ಬೋದಲ್ಲ ಸ್ವಲ್ಪವೇ ಸ್ವಲ್ಪ ಕಾಣಿಸ್ತದೆ ಹಂಗಂದ್ರೆ ಪ್ಯಾಂಗಾಂಗ್ಲ ಕಿರಿ ನೋಡ್ಲಿ ಬಿಡ್ರಿ ಅದಕ್ಕೆ ನಾನು ಸೈಡಿಗೆ ಬಿದ್ದೈತೆ ನೆಕ್ಸ್ಟ್ ಟೈಮ್ ದಾರ ಗಿರ ಇಟ್ಕೊಬೇಕು ಎಕ್ಸ್ಟ್ರಾ ಒಂದು ದಾರ ಕಟ್ಕೊಂಬಿಡಕ್ಕ ಸೊ ಶೋಕಲ್ಲಿ ಸ್ವಲ್ಪ ಸ್ಟ್ರಿಂಗಿಂಗ್ ಕುಡಿದು ಫುಲ್ ಚಾರ್ಜ್ ಅಪ್ ಮಾಡ್ಕೊಂಡ್ರಿ ಬಾಡಿನ ನಮ್ಮ ಸುದು ಗಾಡಿ ತೊಗೊಂಡಿದ್ವಿ ಈಗ ಅಷ್ಟೇ ನಮ್ದು 10 ನಿಮಿಷಕ್ಕೊಂದೊಂದು ಗಾಡಿ ಚೇಂಜ್ ಆಗ್ತಾ ಇರ್ತದೆ ಯಾಕಂದರೆ ನಮ್ಮ ಗಾಡಿ ಇಲ್ಲ ಅದಕ್ಕೋಸ್ಕರ ನಾನು ಇಂಡಿಯನ್ ಪ್ರಾಬ್ಲಮ್ ಸ್ವಲ್ಪ ಗಾಡಿ ಓಡ್ತಾನೆ ಇಲ್ಲ ಪ್ಯಾಂಗಾಂಗು ಇನ್ನು 100 ಚಿಲ್ಲರೆ ಇದೆ ಗೂಗಲ್ ತೋರಿಸೋದೆ ಲೋಕಲ್ ತೋರಿಸೋದೆ ಅವರು ಬರೀ 60 ಕಿಲೋಮೀಟ್ರ್ ಅಷ್ಟೇ ಅಂತಿದ್ದಾರೆ ಸೊ ಗೂಗಲು ಯಾವ ಲೊಕೇಶನ್ ತೊಗೊಂತಿದೆಯೋ ಗೊತ್ತಾಗ್ತಿಲ್ಲ ಲೋಕಲ್ಸು ಪ್ಯಾಂಗಾಂಗ್ ವ್ಯೂ ಪಾಯಿಂಟು ಮತ್ತು 3 ಇಡಿಯಟ್ ಶೂಟಿಂಗ್ ಪಾಯಿಂಟ್ ಬಂದುಬಿಟ್ಟು 60 ಕಿಲೋಮೀಟರ್ಸ್ ಅಂದರು ಸೊ ಟೈಮ್ ಬಂದು ಎಕ್ಸಾಕ್ಟ್ಲಿ 2:00 ಆಗಿದೆ ಒಂದು 4:30 ಒಳಗಡೆ ರೀಚ್ ಆಗ್ತೀವಿ ಅಂದರೆ 60 ಕಿಲೋಮೀಟ್ರ್ ಬಟ್ ಈ ಥರ ರೋಡ್ಸ್ ಅಲ್ವಾ ಸೊ ನೋಡ್ಕೊಂಡು ಓಡಿಸ್ಬೇಕಾಗುತ್ತೆ ನೋಡಿ ಈ ಥರ ಅಡ್ಡ ಬರ್ತಿರ್ತವೆ ಕೂದಲು ನೋಡ್ರಿ ಎಷ್ಟಿದೆ ಇದಕ್ಕೆ ಓಹೋ ಇಲ್ಲಿ ನೋಡ್ರಿ ಯಾವ ಥರ ಕಟ್ಟಿದ್ರು ಸಾಕಾಗುತ್ತೆ ಎಲ್ಲ ನೋಡ್ತಾ ಇದ್ದ ಒಂಥರ ಬಾಯಿ ಹೇಳ್ತವೆ ಅನ್ಸುತ್ತೆ ನಮಗೆ ಏನದು ಗುರು ರೋಡು ಬಾಗರ್ ಬಾಗರ್ ಆಗಿಲ್ಲ ರೋಡ್ಗೆಲ್ಲ ದೊಡ್ಡ ದೊಡ್ಡದಾಗ ಹಾಕೋರು ಎಲ್ಲ ಹೊಸ ರೋಡು ಕಲ್ಲು ಬಿದ್ದವಾಗಲೇ ಹಾಳಾಗ್ಬಿಟ್ಟ ನೋಡಿ ನದಿ ನೋಡಿ ಎಷ್ಟು ಚೆನ್ನಾಗಿ ಹರಿತದೆ ನಮ್ಮ ಪಕ್ಕದಾಗೆ ಪ್ಯೂರ್ ಬೇರೆ ಅದು ನೀಟಾಗದೆ ನೋಡೋಕೆ ಸಾಕತ್ ಖುಷಿ ಆಗ್ತದೆ ಯಾರೋ ಫಿಲ್ಟ್ರೇ ಇದೆ ಯಾರೋ ಫಿಲ್ಟ್ರ್ ಮಾಡಿ ಇವನ್ನ ಯಾಕೆ ಕಾರಿಂಗ್ ನಿಲ್ಸೋ ಸಿಷ್ಣು ತಾತ ಇವರು ಫ್ಯಾಮಿಲಿ ಬಂದಿದೆ ಮತ್ತು ಎಲ್ಲಿ ನೀರು ಸಿಗ್ತದೆ ಅಲ್ಲೆಲ್ಲ ರೈಟ್ಗೆ ಹಾಕ್ತಾ ಇರಬೇಕು ಆಟಾಡ್ತಾ ಇರಬೇಕು ನೀರಾಗ ನಮ್ಮ ಕಾದ್ರೆ ಒತ್ತಾಡೋದು ನಾವು ಆಹಾ ನೀರು ನೋಡ್ರಿ ಇಲ್ಲಿ ಎಷ್ಟು ಪ್ಯೂರ್ ಇದೆ ಗುರು ನೀರು ಲೈಕ್ ಒಳಗಡೆದೆಲ್ಲ ಕಾಣಿಸೋದಕ್ಕೆ ಡ್ರೈವ್ ಸ್ಲೋರ್ ಲೀವ್ ಲಾಂಗರ್ ಓಕೆ ಬ್ರೋ ನೋಡೋಕ್ಕೆ ಒಂಥರ ಖುಷಿ ಒಂದು ಪಕ್ಕ ಫೋಟೋ ಹಾಕ್ಕೊತೀನಿ ಅಲ್ಲಿ ಪ್ಯೂರ್ ವಾಟ್ರಲ್ಲಿ ಬ್ರಿಡ್ಜಿಗೆಲ್ಲ ಹೊಸ ಕಟ್ಟಂಗೆ ಅವ್ರಿ ಕಡೆಲ್ಲ ಸಕ್ಕತ್ತಾಗ ನೋಡೋಕ್ಕೆ ಖುಷಿ ಆಗ್ತದೆ ಒಂದು ಪ್ಯಾಂಗಾಂಗ್ ಎಷ್ಟು ಪ್ಯೂರ್ ಇರ್ಬೇಕು ಹೇಳಿ ಅದಕ್ಕೆ ಜನ ಪ್ಯಾಂಗಾಂಗಲ್ಲಿ ಸಾಯೋದು ಇನ್ಕ್ಲೂಡಿಂಗ್ ಮೀ ಬ್ರೋ ಪವರ್ ಸಪ್ಲೈಲಿ ಏನು ಹೊಸದಾಗ ಆಗ್ತಾಯಿದೆ ಹಂಗಾರೆ ಸೊ ಯಾವುದೋ ಊರಿಗೆ ಬಂದ್ವಿ ತುಸು ತಸುಂಗ್ ಏನೋ ಗೊತ್ತಿಲ್ಲ ಆರ್ಮಿಯವ್ರು ನೋಡ್ಕೊಂಡು ಹೋಗ್ತಾರೆ ಪಾಪ ಲುಕುಂಗು ಲುಕುಂಗು 27 ಕಿಲೋಮೀಟ್ರ್ ಇದೆ ಸೊ ಲುಕುಂಗಿಂದ ಲೈಕ್ ಪ್ಯಾಂಗಾಂಗ್ ಲೇಕ್ ವ್ಯೂ ಹತ್ರ ಅಂತೆ ಆಲ್ವೇಸ್ ರಿಮೆಂಬರ್ ಗಾಡ್ ಎಸ್ ಜೈ ಶ್ರೀರಾಮ್ ಜಯ ಆಂಜನೇಯ ವೈಲ್ಡ್ ಕುದುರೆ ಗ್ಲುಕೋ ಅಷ್ಟು ನೀಟಾಗಿರಲ್ಲ ಅವು ಏನಂತರ ಗಲೀಜು ಗಲೀಜಿಗೆ ಎಲ್ಲ ಅಂದ್ರೆಲ್ಲ ಒದ್ದಾಡ್ಕೊಂಡು ಬಿದ್ದಾಡ್ಕೊಂಡು ಬರ್ತವೆ ಬಟ್ ನಾವು ಅದೇನು ಬೆಂಗಳೂರಲ್ಲಿ ನೋಡ್ತೀವಲ್ಲ ಅದು ನೀಟಾಗಿ ತೋಳೋದು ಗಿಳ್ದು ಉಜ್ಜು ಎಲ್ಲ ಮಾಡಿರ್ತಾರೆ ಯಾಕೆ ಅಲ್ಲಿಗ್ಲಿಟ್ಟವ್ರೆ ಸಿಮೆಂಟ್ ಹಾಕ್ದಂಗೆ ಅವರೇ ಕಿತ್ತೋಗಿರ್ತದಲ್ಲ ಇಷ್ಟ್ ಆಫ್ ಅವರ್ ವೆಸ್ಟ್ ಸೇಫ್ ಡ್ರೈವಿಂಗ್ ಇಸ್ ದ ಬೆಸ್ಟ್ ಸರಿ ಗುರು ಆಯಿತು ಹೋಗಲಪ್ಪ ಯಾಕ್ಸ್ ಅಲ್ಲಿದೆ ನೋಡ್ರಿ ಯಾಕ್ಸ್ ಯಾಕ್ ಯಾಕ್ ಜಾಸ್ತಿ ಇದ್ರು ಯಾಕ್ಸ್
ಹಂಗೆ ಅನ್ಸ್ತದೆ, ಇಂಗ್ಲೀಷ್ ನಮ್ಗೆ ಬರಲ್ಲ. ಕುದುರೆಗಳ ಇಲ್ಲ ಜಿಂಕೆಗಳ ಒಂಥರ ಇದಾವಪ್ಪ ಅಲ್ಲಿ ನೋಡ್ಬೋದು ನಾನು, ನೀವು ನೋಡ್ಬೋದು ಇಲ್ಲಿ ಸಾಕ್ರ ಇದ್ದಾವೆ, ಇಲ್ಲೊಂದು ಸ್ವಲ್ಪ ಇದ್ದಾವೆ ಮತ್ತು ಅಲ್ಲೂ ಸ್ವಲ್ಪ ಇದ್ದಾವೆ. ಇದಂತೂ ಪಕ್ಕ ಸಾಕಿರೋದಲ್ಲ. ನೋಡ್ಬೋದು ಇಲ್ಲಿದ್ದಾವೆ ನೋಡಿ, ಕತ್ತೆಗಳ ಕತ್ತೆಗಳೇ ಅನಿಸ್ತದೆ, ಬಟ್ ಈ ಕಡೆ ಇರೋ ಕತ್ತೆಗಳು ಒಂಥರ ಕಲರ್ ಡಿಫ್ರೆಂಟ್ ಇದೆ, ಕೆಳಗಡೆ ಎಲ್ಲ ಒಂಥರ ಬೆಳ್ಳಗ್ ಮೇಲೆ ಕಾಫಿ ಕಲರ್. ಓಹೋ ಏನು ಗುಡ್ ಅಷ್ಟು ಕ್ಯಾಮ್ರಾ ಹೆಂಗದೇನೋ ಗಲೀಜ್ ಆಗಿಬಿಟ್ಟಿದೆ. ಇಲ್ಲ ಪರವಾಗಿಲ್ಲ, ಯಾವುದೋ ರಾಜಸ್ಥಾನ್ ಥಾರ್ ಡೆಸರ್ಟ್ ಅಲ್ಲಿ ಹೋದಂಗದೆ ನೋಡ್ರಿ ಹೆಂಗದೆ ಡಸ್ಟು. ನಮ್ಮ ಹುಡುಗ ಪೆಟ್ರೋಲ್ ಬೀಳ್ಸ್ಕೊಂಡಿರೋದ ಡ್ರೈವ್ ಪ್ರಾಪರ್ಲಿ ಬ್ರೋ. ಓಹೋ ಅಲ್ಲೇನೋ ಗಾಡಿ ನಿಲ್ಸಿದಂಗೆ ಅವರೇ, ಅಲ್ಲೇ ಏನೋ ರೋಡ್ ಕ್ಲೀನ್ ಮಾಡ್ತಾ ಇರ್ತಾರೆ. ರೋಡ್ ಮುಚ್ಚಾಕೋರೆ, ಕನ್ಸ್ಟ್ರಕ್ಷನ್ ವರ್ಕ್ ಇಸ್ ಪೆಂಡಿಂಗ್. ಅಲ್ಲಿ ಬೇಡಲೇ, ಅವ್ರು ಮತ್ತೆ ಜೆ ಸಿ ಬಿ ಬರ್ತಂತೆ, ಅದಕ್ಕೆ ಇಲ್ಲ ಹಾಕು ಅಂದ್ರವ್ರು. ಅಯ್ಯ ನಾನು ಜೆ ಸಿ ಬಿ ನೋಡ್ಕೊಂಡು ನಮ್ಮ ಮಗಳ ಹತ್ರ ಸುಸ್ಸಿಂಗ್ ಗಾಡಿ ಡಿಗ್ರಿ ಡಿಗ್ರಿ ಬಂದ್ಬಿಡ್ತು. ಸೈಡಿಗೆ ಬಿದ್ದೈತೆ, ನೆಕ್ಸ್ಟ್ ಟೈಮ್ ದಾರ ಗಿರ ಇಟ್ಕೊಬೇಕು ಎಕ್ಸ್ಟ್ರಾ ಒಂದು ದಾರ ಕಟ್ಕೊಂಬಿಡಕ್ಕ. ಸೊ ರೋಡ್ ಕ್ಲಿಯರ್ ಆಯ್ತು, ಓದ್ತಾ ಇರೋದು ಬ್ಯಾಗ್ ದೊಡ್ಡದು. ಏನು ಗುರು ಹಿಂಗೆ ಹೊಡ್ಕೊಂಬಂದದೆ, ಶಿಸ್ತಾಗಿ ಬ್ರಿಡ್ಜೇ ಕಟ್ತಾರಿಲ್ಲ ಎಲ್ಲ ವರ್ಕೌಟ್ ಆಗಲ್ಲ ಅಂತ ಒಂದು ಲೆಕ್ಕ ಅಷ್ಟು ದೊಡ್ಡದಾಗ ನೋಡಿ. ಇಲ್ಲ ಹೋದ ಈ ಕಡೆ ನೋಡ್ರಿ ಹೆಂಗೆ ಹೊಡ್ಕೊಂಡು ಹೋಗೋದೆ. ಓ ಅವ ಲೆಕ್ಕ ನೀರೇನು ಹೋಗ್ತಿಲ್ಲ, ಐಸ್ ಎಲ್ಲ ಗಡ್ಡೆ ಕಟ್ಬಿಡದೆ. ಇದೆಲ್ಲ ಹೊಡ್ಕೊಂಬಂದಿರದೆ ನೋಡ್ರಿ ಹೆಂಗೆ ಬಂದದೆ. ಕಷ್ಟ ಹಿಂಗೆಲ್ಲ ಬಂದ್ಬಿಟ್ರೆ ನೋಡ್ಬೋದು, ಅಲ್ಲಿ ಸ್ವಲ್ಪ ಸ್ವಲ್ಪ ಕಾಣಿಸ್ತದೆ ಹಂಗಂದ್ರೆ ಪ್ಯಾಂಗಾಂಗ್ ಲೇಕಿರ್ರಿ. ನೋಡ್ಬೋದು ಲೆಫ್ಟ್ ಸೈಡಾಗ ಬ್ಲೂ ಕಲರು, ಅದೇ ಪ್ಯಾಂಗಾಂಗ್ ಲೇಕ್. ಒಂದೇ ಒಂದೇ ರೀ, ಸ್ವಲ್ಪ ಕರ್ಕೊಂಡೋತೀನಿ ಪ್ಯಾಂಗಾಂಗ್ ಬರೋ ಅಷ್ಟೊತ್ತಿಗೆ. ಇಲ್ಲಿ ನಮ್ಗೆ ಬುಲ್ಡೋಸರ್ ಅಂಕಲ್ ಬಂದರು. ಓ ಏನ ಪ್ಯಾಂಗಾಂಗ್ ಬ್ಲೂ ಕಲರ್ ಪೂರ. ಇದೇನಂತೆ ನೋಡಿ, ಕೋರ್ಬಾಂಗ್ ವಿಲೇಜ್ ವಿಲೇಜ್ ಈ ಕಡೆ. ಆಹಾ ಫಸ್ಟ್ ವ್ಯೂ ಆಫ್ ಪ್ಯಾಂಗಾಂಗ್ ಲೇಕ್ ಮೇಲಿಂದ ಸ್ವಲ್ಪ ಕಾಣಿಸ್ತು. ಇಲ್ಲಿನ ನೋಡ್ರಿ ಹೆಂಗ್ ಕಾಣಿಸ್ತದೆ ಮುಂದೆ ನೋಡ್ರಿ ಯಾವ ಕಲರ್ ಅದೆ. ಓಹೋ ನೋಡ್ಬೋದು ನಮ್ಮ ಲೆಫ್ಟ್ ಸೈಡ್ ವ್ಯೂ ಹೆಂಗಿದೆ, ಸಖತ್ತಾಗಿದೆ. ಸೊಲೋ ಫೋಟೋನ ತೆಕ್ಕೊಂಡು ಸ್ಟಾರ್ಟಿಂಗ್ ಪಾಯಿಂಟು ತಕ್ಕೊಂಡು ನಾವು ಒಂದೊಂದಾಗೆ ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅನಿಸ್ತದೆ ನಮಗೆ.
ರೋಡ್ ನೋಡ್ಕೊಂಡು ಅದು ನೋಡ್ಕೊಂಡು ಸ್ವಲ್ಪ ಕಾಂಪ್ಲಿಕೇಟೆಡ್. ಸಖತ್ತಾಗಿದೆ. ಪ್ಲಸ್ ಪ್ಯೂರ್ ವಾಟ್ರು. ಇದ್ಯಾಕೆ ಈ ಕಡೆ ಹೋಗ್ತಾ ಇದ್ದೀವಿ? ಇದೇನು ರೋಡು? ಇವಾಗ ಶಿಸ್ತಿಗೆ ರೂಮಾಗ ನೋಡಿ ರೂಮ್ ನೋಡಿದ್ದೀವಿ. ನೋಡೋಣ ಇನ್ನೊಂದು ಪ್ಯಾಂಗಂಗ್ ಲೇಕ್ ಆಗಿದ್ದೀವಿ. ಹಾಂ ಬೈ ಕೆತ್ತನ ರೂಮ್ ರೂಮ್ ಅಂತೂ ಎಷ್ಟು ಜನ ಇದ್ದೀವಿ? 7 ಮೆಂಬರ್ಸ್ ಅಲ್ಲ, 6 ಮೆಂಬರ್ಸ್. ಅಂತೂ ಚಾಯತ್ತ ಎ ಸಿ ಮೇ ಅಡ್ಜಸ್ಟ್ ಕರ್ಲೇಂಗೆ. 17 ಕರ್ಲೇನ ಇಲ್ಲ ಅಂದರೆ 17 ಅಮ್ಕೊನಿ ಇಮ್ಕ 17 ಕರ್ಲೇನ. ಎಸ್ಕೋ 1700 ಉಸ್ಕೋ 1700. ಟೀಕೆ ಟೀಕೆ ಬರಬಲ್ಲ ಅನ್ಲೇ ಕರ್ಲ ಗಾಡಿ ಕ ಇದರ ತಕ್ಕದಂಗ ಅಮ್ಕ ಗಾಡಿ ಇದರ. ಹಾಂ ಟೀಕೆ ಬೆಸ್ಟು. ಹಾಂ ಬೆಚ್ಚಿಗೆ ಇದೆ. 1700 ಚೆಕ್ಔಟ್ ಟೈಮ್ 10 ಗಂಟೆ. ಅಯ್ಯೋ ಚೆಕ್ಔಟ್ ಟೈಮ್ 10 ಗಂಟೆ ಬೆಳಗ್ಗೆ. ಬರ್ರಿ. ಏನಂತ ಇವಾಗ ಏನಕ್ಕೆ ವೇಟ್ ಮಾಡ್ತಾರೆ? ಅದು ವೇಟ್ ನೋಡ್ರಿ. ಅನ್ಲೋಡ್ ಮಾಡಿಬಿಟ್ಟು ರೂಮ್ ಸೆಟ್ಲ್ ಆಗಿ ಹೋಗೋಣ ಬೇಗ. ಸನ್ಸೆಟ್ ಆಗೋಷ್ಟೊತ್ತಿಗೆ ಹಿಂಗೆ ಟಿಕ್ ಟಿಕ್ ಅಂತ ಹೊಡಿಯೋದಲ್ಲ, ಒಂದು ಫೋಟೋ ಇಟ್ಕೊಂಬಿಡೋಣ. ಈಗ ತೊಳ್ಕೊಂಡು ಫ್ರೆಶ್ ಅಪ್ ಆದ್ವಿ, ಫೋಟೋ ಶೂಟ್ಕೋಬೇಕು. ನಮ್ಮ ಡ್ರೆಸ್ಸಿಂಗ್ ಸೆನ್ಸ್ ನೋಡಿ ಹೆಂಗೆ ಮಾಡ್ಕೊಂಡು ಸದ್ಯಕ್ಕೆ ಪಂಚೆ ಗಿಂಚೆ ಹಾಕ್ಕೊಂಡು ನೀಟಾಗ ಕಾಗಸ್ ಗೀಗಸ್ ಇಟ್ಕೊಂಡು 6 ಡಿಗ್ರಿ ಅದೇ. ನಮ್ಮ ಪ್ಯಾಂಗಂಗ್ ಬಿಸಿಲು ಹಂಗೆ ಅದೇ. ನೋಡ್ಬೇಕು ಏನಾಗ್ತದ. ನಮ್ಮ ಮೋನಿದು ರೆಡಿ ಆದ. ನಮ್ಮ ಮೋನಿದೆಲ್ಲ ಹುಳಿ ಹುಳಿ ಶರ್ಟ್ ಹಾಕ್ಕೊಂಡು ನಾವು ಗೋಬೋ ವೈಫ್ಸು. ಸೊ ಬರೋ ಮನೆ ಹೋಗೋಣ ಬೇಗ. ಅಲ್ಲಿ ಚಳಿ ಸ್ಟಾರ್ಟ್ ಆಯಿತು, ಬರೋಷ್ಟೊತ್ತಿಗೆ ಏನಾಗಿರ್ತದ. ನೋಡ್ಲಿ ಬಿಡ್ರಿ. ಅದಕ್ಕೆ ನಾನು ಜನ ಶಾಕ್ ಆಗ್ಬೇಕು. ಯಾರು ನನ್ನ ಮಕ್ಳು ಪಂಚೆ ಗಿಂಚೆ ಕಟ್ಕೊಂಬಿಟ್ರೆ ಪ್ಯಾಂಗಂಗ್ ಲೆಕ್ಕಾಗತ್ತ. ಏನು ಮನೆ ಹೆಂಗ ಚಳಿ ಈ ಕಡೆ ಬಂದ್ಮೇಲೆ ಸ್ವಲ್ಪ ಬಿಸಿ ಆಯ್ತಲ್ಲ. ಸೊ ಯಾವುದೋ ಯಾವುದೋ ಕೈಗಳೆಲ್ಲ ಬಿಸಿ ಆಗ್ತವೆ. ಫೋಟೋಸ್ ಗೀಟೋಸ್ ಆರಾಮಾಗಿ ತೆಕ್ಕೋಣ, ಏನು ಟೆನ್ಷನ್ ಇಲ್ಲ. ಅದ ಯು ಕೆ ಜನ ಜಾಸ್ತಿ ಅವ್ರ ಬೌ. ಬನ್ನಿ ಬ್ರೋ ಬೇಗ ಬನ್ನಿ. ಸೊ ಯಾವ ಥರ ಕಾಣಿಸ್ತಾ ಇದನ್ನು ಗೊತ್ತಿಲ್ಲ. ಹಾಕೊಂಡು ಗಾಗಲ್ಸ್ ರೆಡಿ ಮಾಡ್ಕೊಂಡಿದ್ವಿ. ಸೊ ಅಲ್ಲಿ ನೋಡ್ಬೋದು ಅಲ್ಲಿದ್ದಾವೆ 3D8 ಪಾಯಿಂಟ್ಸು. ಸೊ ಬನ್ನಿ ಅಲ್ಲಿ ಹೋಗೋಣ, ಮಿಕ್ಕಿದೆಲ್ಲ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನೀನು ಹಾಕೊಂಡಿಲ್ಲ ಬ್ರೋ ತಲೆ ಕಾ ಚಳಿಲ್ಲ. ಸ್ಕೂಟರ್ ಲೋ ಫಿಲಿಮ್ ಅಲ್ಲಿ ಒಂದೇ ಇತ್ತು. ಇಲ್ಲಿ ನೋಡ್ರಿ ಒಂದು ಈ ಕಡೆ ಒಂದು ಹತ್ತು, ಆ ಕಡೆ ಒಂದು ಹತ್ತವೆ. ಯಾವ್ದು ಬೇಕಾದ ಕುತ್ಕೋಬೋದು. ಇಲ್ಲೂ ಅಷ್ಟು ಇದು 3 ಜನ ಕುತ್ಕೊಂಡಿರ್ತಾರೆ ನೋಡ್ರಿ. ಏನಂತಿದ್ದು ನಿಜ ಹೆಸರು? ಅಂಡು ಅಂಡು ಅಂಡುಗಳು ಮೂರವೆ. ಮೂರೆಲ್ಲ ಬೇಜಾನ್ ಇದಾವೆ ಆ ಕಡೆಯಿಂದ ಇಂದ ಆ ಲಾಸ್ಟ್ವರೆಗೂ ಬೇಜಾನ್ ಇದಾವೆ. ಸೊ ಅಲ್ಲಿಗೋಗ್ಬಿಡಮ್ಮ, ನಾವು ಅಲ್ಲಿ ಲೇಕ್ ಹತ್ರ ವೀಡಿಯೋಸ್ ತೆಕ್ಕೊಂಬಿಡೋಣ. ಅಲ್ಲೂ ಇಲ್ಲ, ಅಲ್ಲಿ ಮುಗಿಸ್ಕೊಂಬಿಡೋಣ. ನೀ ಇಲ್ಲಿ ಮುಗಿಸ್ಕೊಳ ಅಲ್ಲಿ. ಹಾಂ ಮತ್ತೆ ಹೆಂಗೋ ಇದು ಬಿದ್ದಿರ್ತದಲ್ಲ ಎಲ್ಲ ಹೋಗುತ್ತೆ. ಸೊ ಫಸ್ಟ್ ಅಲ್ಲಿ ಫೋಟೋ ತೆಕ್ಕೊಂಬಿಡೋಣ. ಮತ್ತೆ ಬಿಸಿಲು ಹೈ ಗೈಸ್, ವೆಲ್ಕಮ್ ಬ್ಯಾಕ್ ಟು ಅವರ್ ಚಾನಲ್ ಜಿಆರ್ ಮೋಟೋ ವ್ಲಾಗ್ಸ್. ಹೀಸ್ ಅವರ್ ಅಡ್ಮಿನ್. ವಿ ಆರ್ ಟೇಕಿಂಗ್ ಅ ವಿಡಿಯೋ ಇನ್ ಪ್ಯಾಂಗಾಂಗ್ ಲೇಕ್ ವಿತ್ ಪಂಚರ್ ಪಂಚೆ. ಐ ಡೋಂಟ್ ನೋ ಬ್ರೋ ದಟ್ ನೇಮ್. ಇನ್ ಮೈ ಲ್ಯಾಂಗ್ವೇಜ್ ಲುಂಗಿ ಲುಂಗಿ ಲುಂಗಿ. ನಮ್ ಕಡೆ ಲುಂಗಿ ರಾತ್ರಿ ಹಾಕೋಣದು. ದಿಸ್ ಇಸ್ ವೇಟಿ ವೇಟಿ.
ಸೊ ಆಲ್ಮೋಸ್ಟ್ ಜನ ಖಾಲಿ ಆಗ್ತವ್ರೆ, ಆ ಕಡೆಲ್ಲ ಇದ್ದಾರೆ. ನಮ್ಮದು ಫೋಟೋಸ್ ವಿಡಿಯೋಸ್ ಮುಗೀತು. ಇನ್ನೇನು ಚಳಿನ ಜಾಸ್ತಿ ಆಯಿತು ಅಲ್ಲಿ ನೋಡ್ಬೋದು, ಗ್ಲೇಷಿಯರ್ ಹೆಂಗಿದೆ. ನಮ್ಮ ಹುಡುಗ ಟೈಮ್ ಲ್ಯಾಪ್ಸ್ ಬಿಡ್ತಾನೆ, ಹಿಡಿತಾನೆ. ಸೊ ಒಂದು ಟೈಮ್ ಲ್ಯಾಪ್ಸ್ ಹಾಕ್ತೀನಿ, ಇದು ಮುಗಿಸ್ಕೊಂಡು ಅಲ್ಲಿ ಹೋಗ್ಬಿಟ್ಟು ಫೋಟೋ ಇಡ್ಸೋಣ. ಬನ್ನಿ, ಚಳಿ ಬೇರೆ ಜಾಸ್ತಿ ಆಯಿತು, ಬಟ್ ನೀರಂತೂ ಪ್ಯೂರ್ ಆಗಿದೆ. ಟೈಮ್ ಲ್ಯಾಪ್ಸ್ ಹಿಡಿತಾ ಇದೆಯಾ? ಓಕೆ ಓಕೆ, ಅಲ್ಲಿಡಿ, ನಾನು ಆ ಕಡೆ ಹೋಗ್ತೀನಿ. ಸೊ ಇಲ್ಲಿ ನೋಡ್ಬೋದು ನೀರು ಎಷ್ಟು ಪ್ಯೂರ್ ಇದೆ ಅಂತ, ಒಂದು ಸೆಕೆಂಡ್ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ನೀರು ಲೈಕ್ ಎಷ್ಟು ಪ್ಯೂರ್ ಇದೆ ನೋಡಿ, ನೀರು ಹರಿತಾ ಇದೆ. ಇಲ್ಲಿ ಸ್ವಲ್ಪ ಗಲೀಜ್ ಮಾಡ್ಬಿಟ್ಟಾರೆ, ಬಟ್ ಇಲ್ಲಿ ನೋಡಿ ಹೆಂಗೆ ಎಷ್ಟು ಪ್ಯೂರ್ ಇದೆ. ಸೊ ಇದಕ್ಕೆ ಪ್ಯಾಂಗಾಂಗ್ ಫೇಮಸ್ಸು ಲೈಕ್ ಥ್ರೂ. ಒಂದು ಎಷ್ಟು, ಒಂದು ಕಾಲು ಭಾಗ ನಮ್ಮದ್ರಲ್ಲಿ ಇದೆ, ಮುಕ್ಕಾಲು ಭಾಗ ಚೈನಾದಲ್ಲಿದೆ. ಸೊ ಫುಲ್ ಇದ್ದಿದ್ದು ಹೆಂಗಿರೋದು ಹೇಳಿ. ಸೊ ಅಲ್ಲಿಂದ ಸ್ಟಾರ್ಟಿಂಗ್ ಒಂದು ಅರ್ಧ ಕಿಲೋಮೀಟ್ರ್ ಇಲ್ಲ ಇದು ನಮ್ಮದು ಇಲ್ಲಿಗೆ. ಸೊ ಇಲ್ಲಿಂದ ಮುಂದಕ್ಕಿದೆ ಎಷ್ಟೊಂದು ಗೊತ್ತಿಲ್ಲ, ಕಿಲೋಮೀಟ್ರ್ ಲೆಕ್ಕ. ಬಟ್ ಇಟ್ಸ್ ಓಕೆ, ಚೆನ್ನಾಗಿದೆ. ಚಳಿ ಬೇಗ ಜಾಸ್ತಿ ಆಯಿತು, ಬನ್ನಿ ನೋಡೋಣ. ನಾಲ್ಕು ಸ್ವೆಟರ್ ಹಾಕೊಂಡವ್ರು ನೋಡ್ರಿ, ನಾವು ಪಂಚೆ ಶರ್ಟ್ ಹಾಕೊಂಡು ಓಡಾಡ್ತಾ ಇದ್ವಿ. ಜನ ಮಕ್ಕ ಮಕ್ಕ ನೋಡ್ತಾರೆ, ಯಾರು ಹಿಂಗೆ ಓಡಾಡ್ತಾವ್ರೆ ಅಂತ. ಆರಾಮಾಗಿ ಟೈಮ್ ಲ್ಯಾಪ್ಸ್ ಹಿಡಿಬೋದು ಇಲ್ಲೇ. ಓಕೆ ಬನ್ನಿ, ಟೈಮ್ ಲ್ಯಾಪ್ಸ್ ಇಲ್ಲಿ ಇಡೋಣ.